ಬೆಂಗಳೂರು ನಗರ ಪೊಲೀಸರಿಗೆ ಅದರಲ್ಲೂ ಟ್ರಾಫಿಕ್ ಪೊಲೀಸರು ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಒಂದು ಟಾಸ್ಕ್ ಅನ್ನು ಕೊಟ್ಟಿದ್ದಾರೆ. ರಸ್ತೆ ಸಮಸ್ಯೆ, ರಸ್ತೆ ಗುಂಡಿ ಹಾಗೂ ಕೆಟ್ಟ ರಸ್ತೆಗಳ ಮಾಹಿತಿಯನ್ನ ಲಿಖಿತ ರೂಪದಲ್ಲಿ ಬಿಬಿಎಂಪಿಗೆ ತಿಳಿಸೋದಕ್ಕೆ ಅವರು ಸೂಚನೆಯನ್ನ ನೀಡಿದ್ದಾರೆ. ಇನ್ನು ಇತ್ತ ರಸ್ತೆ ಗುಂಡಿ, ಧೂಳು ವಿರುದ್ಧ ಜನರು ಸಹ ಸಿಡಿದೆದ್ದು ಹಾಡನ್ನ ಹಾಡುವ ಮೂಲಕ ತಮ್ಮ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಈ ಕುರಿತ ರಿಪೋರ್ಟ್ ಇಲ್ಲಿದೆ. ಬೆಂಗಳೂರು ಪೊಲೀಸರಿಗೆ ಟಾಸ್ಕ್ ಕೊಟ್ಟ ಡಿಸಿಎಂ ಡಿಕೆಶಿ. ರಸ್ತೆ ಸಮಸ್ಯೆ, ರಸ್ತೆ ಗುಂಡಿ, ಕೆಟ್ಟ ರಸ್ತೆಗಳ ಮಾಹಿತಿ ಕೊಡಿ. ಲಿಖಿತ ರೂಪದಲ್ಲಿ ಬಿಬಿಎಂಪಿಗೆ ದೂರು ಸಲ್ಲಿಸಲು ಸೂಚನೆ. ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳು, ಕಳಪೆ ರಸ್ತೆಗಳಿಗೆ ಮುಕ್ತಿ ಕಾಣುವ ಯಾವ ಲಕ್ಷಣಗಳು ಕೂಡ ಕಾಣಿಸ್ತಿಲ್ಲ. ಯಾವುದೇ ಡೆಡ್ಲೈನ್ ಕೊಟ್ಟರೂ ಬಿಬಿಎಂಪಿ ರಸ್ತೆ ಗುಂಡಿಗಳನ್ನ ಸರಿಪಡಿಸೋದಕ್ಕೆ ಮುಂದಾಗ್ತಿಲ್ಲ. ಹೀಗಾಗಿ ಬೆಂಗಳೂರು ಪೊಲೀಸರಿಗೆ ಡಿಸಿಎಂ ಡಿಕೆಶಿ ಬಿಗ್ ಟಾಸ್ಕ್ ಅನ್ನು ಕೊಟ್ಟಿದ್ದಾರೆ. ಬಿಬಿಎಂಪಿ ಅಧಿಕಾರಿಗಳಿಗಿಂತ ಬೆಂಗಳೂರು ಸಂಚಾರಿ ಪೊಲೀಸರಿಗೇನೆ ರಸ್ತೆ ಗುಂಡಿ ಸಮಸ್ಯೆ, ರಸ್ತೆ ಸಮಸ್ಯೆ ಗೊತ್ತಿದೆ. ಪ್ರತಿ ಬಾರಿ ಮಳೆ ಬಂದಾಗ ರಸ್ತೆಯಲ್ಲಿ ನೀರು ನಿಂತು ಸಂಚಾರಕ್ಕೆ ಸಮಸ್ಯೆ ಆದಾಗ ಬೆಂಗಳೂರು ಪೊಲೀಸರೇ ಸರಾಗವಾಗಿ ನೀರು ಹೋಗೋ ಹಾಗೆ ಸರಿ ಮಾಡ್ತಾರೆ. ಬಿಬಿಎಂಪಿ ಅಧಿಕಾರಿಗಳು ಮಾಡೋ ಕೆಲಸವನ್ನ ಟ್ರಾಫಿಕ್ ಪೊಲೀಸರು ಮಾಡುವಂತೆ ಡಿಸಿಎಂ ವಿಶೇಷ ಸೂಚನೆ ಕೊಟ್ಟಿದ್ದಾರೆ. ಬೆಂಗಳೂರಿನ ರಸ್ತೆಗಳಲ್ಲಿ ಗುಂಡಿ ಹಾಗೂ ಕಾಮಗಾರಿ ಸಮಸ್ಯೆ ಇರುವ ಬಗ್ಗೆ ಲಿಖಿತ ರೂಪದಲ್ಲಿ ಬಿಬಿಎಂಪಿಗೆ ದೂರು ನೀಡುವಂತೆ ಡಿಕೆ ಸೂಚಿಸಿದ್ದಾರೆ. ನಗರ ಪೊಲೀಸ್ ಆಯುಕ್ತ ದಯಾನಂದ್ ಮತ್ತು ಸಂಚಾರಿ ವಿಭಾಗದ ಅನುಚೇತ್ ಅವರಿಗೆ ಉಪಮುಖ್ಯಮಂತ್ರಿ ಸೂಚನೆ ಕೊಟ್ಟಿದ್ದು, ಪೊಲೀಸರು ಲಿಖಿತ ರೂಪದಲ್ಲಿ ದೂರನ್ನು ಕೊಟ್ಟರೆ ಬಿಬಿಎಂಪಿ ಅಧಿಕಾರಿಗಳು ಕೂಡಲೇ ಕ್ರಮ ವಹಿಸಬೇಕು ಅಂತ ಕೂಡ ಹೇಳಿದ್ದಾರೆ. ಪೊಲೀಸ್ ಜಾಯಿಂಟ್ ಕಮಿಷನರ್ ಅಂತ ಕರೆದು ಹೇಳಿದೆ, ನಿಮ್ಗೆ ಎಲ್ಲೆಲ್ಲಿ ರೋಡು ಸರಿ ಇಲ್ಲ ಅನ್ನೋದು ನಿಮ್ಮ ಮಾಹಿತಿ ಇದೆ, ಅದು ನಮ್ಮ ಕಾರ್ಪೊರೇಷನ್ ಕಮಿಷನರ್ಗೆ ತಿಳಿಸಬೇಕು ಅಂತ ಕೂಡ ಹೇಳಿದ್ದೇನೆ. ಅವರು ರೈಟಿಂಗ್ ಅಲ್ಲಿ ಕೊಡಿ ಅಂತ ಹೇಳಿ. ಯಾಕೆಂದ್ರೆ ನಮ್ಮ ಇಂಜಿನಿಯರ್ ಕಣ್ಣು ಕಾಣದೇ ಇರಬಹುದು, ನಮ್ಮ MLA ಕಣ್ಣು ಕಾಣದೇ ಇರಬಹುದು, ಆದ್ರೆ ಪೊಲೀಸ್ ಇಲಾಖೆಯವರು ಅವರು ರೈಟಿಂಗ್ ಅಲ್ಲಿ ಬರ್ಕೊಡಿ ಅಂತ ಕೂಡ ನಾನು ಹೇಳಿದ್ದೇನೆ. ಟ್ರಾಫಿಕ್ ಪೊಲೀಸ್ ಅವರು ಕೂಡ ಅನುಚೇತನ್ ಅವರಿಗೆ ಬೆಳಿಗ್ಗೆ ನಾನು ಹೇಳಿದ್ದೇನೆ. ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಕೆಲಸ ಪ್ರಾರಂಭ ಆಗಬೇಕು, ಜನರು ಕ್ವಾಲಿಟಿನ ಚೆಕ್ ಮಾಡ್ತಾ ಇರಬೇಕು, ಜನರಿಗೆ ಅನುಕೂಲ ಆಗಬೇಕು. ಗುಂಡಿಯ ವಿಷಯ ಬೇಡವೋ ಶಿಷ್ಯ. ಟ್ಯಾಕ್ಸ್ ಸೂಪರ್, ಆದ್ರೆ ಗುಂಡಿ ಡೇಂಜರ್. ರಸ್ತೆ ಗುಂಡಿಗೆ ಹಾಡಿನ ವಿಡಂಬನೆ. ನಮ್ಮ ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳಿಗೇನು ಕಡಿಮೆ ಇಲ್ಲ. ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಬೆಳಗೆರೆ ರಸ್ತೆ ಬಳಿ ರಸ್ತೆ ಗುಂಡಿ, ಧೂಳಿನ ವಿರುದ್ಧ ಸಿಡಿದೆದ್ದ ಜನರು ರಿಮಿಕ್ಸ್ ಹಾಡು ಹಾಡುವ ಮೂಲಕ ವಿಡಂಬನೆ ಮಾಡಿದ್ರು. ಗುಂಡಿಯ ವಿಷಯ ಬೇಡವೋ ಶಿಷ್ಯ, ಟ್ಯಾಕ್ಸು ಸೂಪರು, ಆದರೆ ಗುಂಡಿ ಡೇಂಜರು ಅಂಥೇಳಿ ಹಾಡನ್ನು ಹಾಡಿ ಸರ್ಕಾರ ಬಿಬಿಎಂಪಿ ವಿರುದ್ಧ ಲೇವಡಿ ಆಡಿದ್ರು. ಗುಂಡಿಗೆ ರಂಗೋಲಿ ಹಾಕಿ ಹಾಡಿ ಕುಣಿದು ಡಿಫರೆಂಟ್ ಆಗಿ ಪ್ರೊಟೆಸ್ಟ್ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಟ್ಯಾಕ್ಸ್ ಪಾವತಿಸುವ ಕ್ಷೇತ್ರದ ಸಾರ್ವಜನಿಕರು ವಿಭಿನ್ನವಾಗಿ ರಸ್ತೆ ಗುಂಡಿ, ಧೂಳಿನ ವಿರುದ್ಧ ಪ್ರೊಟೆಸ್ಟ್ ಮಾಡಿದ್ರು. ಧೂಳು ಮಗ ಧೂಳು ಎನ್ನುವ ಮೂಲಕ ತಮ್ಮ ಏರಿಯಾದ ಸಮಸ್ಯೆ ಬಗ್ಗೆ ಟಿ ಶರ್ಟ್ ಅನ್ನು ಧರಿಸಿ ಬೀದಿಗಿಳಿದು ಆಕ್ರೋಶ ಹೊರಹಾಕಿದ್ದಾರೆ. ಒಟ್ಟಾರೆ ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳಿಗೆ ಮುಕ್ತಿ ಸಿಗುವ ಲಕ್ಷಣಗಳೇ ಇಲ್ಲದಂತಾಗಿದೆ. ಅತ್ತ ಡಿಕೆಶಿ ಸೂಚನೆ ಬಳಿಕವಾದರೂ ಬಿಬಿಎಂಪಿ ಅಧಿಕಾರಿಗಳು ಪೊಲೀಸರು ನೀಡುವ ರಸ್ತೆ ದುರಸ್ತಿ, ರಸ್ತೆ ಗುಂಡಿಗಳ ದೂರುಗಳಿಗೆ ಪರಿಹಾರವನ್ನು ಒದಗಿಸ್ತಾರಾ? ಕಾದ್ ನೋಡಬೇಕಿದೆ. ನ್ಯೂಸ್ ಡೆಸ್ಕ್, ಪಬ್ಲಿಕ್ ಟಿವಿ.